ನಮ್ಮ ಹೊಸ ಸಿಎಂ ಬಂದು ಬೊಮ್ಮಾಯಿ ಹೇಳೋ ಪ್ರಕಾರ ಎಲ್ಲ ಜನರಿಗೆ ಸಾಮಾನ್ಯ ಜನರಿಗೆ ತೊಂದರೆ ಆಗದೆ ಇದ್ದಂಗೆ ನೋಡ್ಕೊಂತೀವಿ, ಸಹಾಯ ಮಾಡ್ತೀವಿ, ಈಸಿ ಮಾಡ್ತೀವಿ ಅಂತ ಹೇಳಿ ದಿನ ದಿನಕ್ಕೂ ಹೆಚ್ಚಳ ಮಾಡ್ಕೊಂಡು ಕೂತಿದ್ರೆ ನಾವು ಏನು ತಿನ್ಬೇಕು, ಏನು ಮಾಡಬೇಕು? ಅರ್ಧ ಟ್ಯಾಕ್ಸ್ ಕಟ್ಟಬೇಕು, ಅರ್ಧ ಈ ಥರ ಪೆಟ್ರೋಲ್ ಹಾಕಿಸ್ಬೇಕು, ನಾವು ಹೇಗೆ ಓಡಾಡಬೇಕು? ಫಸ್ಟ್ ಆಫ್ ಆಲ್ ಇಲ್ಲಿ ಏನು ರೋಡ್ಗಳು ಚೆನ್ನಾಗಿಲ್ಲ, ಮಳೆ ಬಂದರೆ ಎಲ್ಲ ತುಂಬ ಹೋಗುತ್ತೆ, ಜನ ಮುಳುಗೋಗ್ತಾ ಇದ್ದಾರೆ. ಸಾಮಾನ್ಯ ಜನರಿಗೆ ಎಷ್ಟು ಕಷ್ಟ ಆಗ್ತಿದೆ, 1 ಲೀಟ್ರು ನಿಮಗೆ 111 ರೂಪಾಯಿ ಅಂದರೆ ಇಟ್ ಇಸ್ ಅನ್ ಅನ್ಎಕ್ಸ್ಪೆಕ್ಟೆಡ್ ಪ್ರೈಸ್. ನಮಗೆ ಇವಾಗ ಹೆಂಗೆ ಅನ್ನಿಸ್ತಿದೆ ಅಂದರೆ ನಾವೇನಾರ ತಪ್ಪು ಮಾಡಿದ್ವಾ ಅನ್ನೋ ಮನಸ್ಸಿಗೆ ಬರ್ತಾ ಇದೆ, ತಪ್ಪು ಮಾಡಿದ್ವೇನೋ, ನಾವು ವೋಟ್ ಮಾಡಿ ಅನ್ನೋ ಥರ ನಾವು ಇವಾಗ ಅನುಭವಿಸ್ತಿದ್ದೀವಿ ಇದನ್ನ. ಬಟ್ ಇಟ್ ಈಸ್ ಅ ಬಿಗ್ ಡಿಸಾಸ್ಟರ್ ಆನ್ ದ ಗವರ್ಮೆಂಟ್, ಅವ್ರು ಏನು ಮಾಡ್ತಿದ್ದಾರೆ ಇದರಿಂದ ತುಂಬ ತೊಂದರೆ ಆಗ್ತಿದೆ. ಇಟ್ ಈಸ್ ಅ ವೆರಿ ಬ್ಯಾಡ್ ಥಿಂಗ್.